ಭಾರತದ ಹೃದಯ ಭಾಗದಲ್ಲಿರುವ ಒಂದು ಚಿಕ್ಕ ಸೂರ್ಯನ ಚುಂಬನದ ಹಳ್ಳಿಯಲ್ಲಿ ರಾಜ್ ಎಂಬ ಚಿಕ್ಕ ಹುಡುಗ ವಾಸಿಸುತ್ತಿದ್ದನು. ರಾಜ್ ಅವರ ಮನೆ ಹುಲ್ಲಿನ ಛಾವಣಿಯೊಂದಿಗೆ ಸ್ನೇಹಶೀಲ ಮಣ್ಣಿನ ಇಟ್ಟಿಗೆ ಮನೆಯಾಗಿತ್ತು ಮತ್ತು ಅವರು ಹಳ್ಳಿಗಾಡಿನ ಅದ್ಭುತಗಳನ್ನು ಅನ್ವೇಷಿಸಲು ತಮ್ಮ ದಿನಗಳನ್ನು ಕಳೆದರು. ಒಂದು ಶುಭ ಮುಂಜಾನೆ ರಾಜ್ ಹಳ್ಳಿಯ ಹೊಲಗಳ ಮೂಲಕ ತಿರುಗುತ್ತಿರುವಾಗ ಆಕಾಶದಲ್ಲಿ ಎತ್ತರಕ್ಕೆ ಏರುತ್ತಿರುವ ವರ್ಣರಂಜಿತ ಗಾಳಿಪಟಗಳ ಗುಂಪನ್ನು ಅವನು ಗಮನಿಸಿದನು. ಅದು ವಾರ್ಷಿಕ ಗಾಳಿಪಟ ಉತ್ಸವದ ದಿನ. ಇಡೀ ಗ್ರಾಮವು ನಗು ಮತ್ತು ಸಂಭ್ರಮದಿಂದ ಜೀವಂತವಾಗಿತ್ತು. ರಾಜ್ ಅವರ ಕಣ್ಣುಗಳು ಕುತೂಹಲದಿಂದ ಮಿಂಚಿದವು ಮತ್ತು ಅವರು ಗಾಳಿಪಟವನ್ನು ಹಾರಿಸಬೇಕೆಂದು ನಿರ್ಧರಿಸಿದರು. ಅವನು ತನ್ನ ಅಜ್ಜಿ ಅಮ್ಮನ ಬಳಿಗೆ ಓಡಿದನು. ಅವಳು ಬುದ್ಧಿವಂತ ಸಲಹೆಗೆ ಹೆಸರುವಾಸಿಯಾಗಿದ್ದಳು. ಅಮ್ಮ ಮುಗುಳ್ನಗುತ್ತಾ ರಾಜ್ಗಾಗಿಯೇ ಸಿದ್ಧಪಡಿಸಿದ್ದ ಸುಂದರವಾಗಿ ಅಲಂಕರಿಸಿದ ಗಾಳಿಪಟವನ್ನು ರಾಜ್ಗೆ ನೀಡಿದರು. ಕೈಯಲ್ಲಿ ಗಾಳಿಪಟದೊಂದಿಗೆ ರಾಜ್ ಹಳ್ಳಿಯ ಬಯಲು ಮೈದಾನದಲ್ಲಿ ಇತರ ಮಕ್ಕಳೊಂದಿಗೆ ಸೇರಿಕೊಂಡರು. ಎಲ್ಲ ಆಕಾರಗಳು ಮತ್ತು ಬಣ್ಣಗಳ ಗಾಳಿಪಟಗಳಿಂದ ಆಕಾಶವನ್ನು ಚಿತ್ರಿಸಲಾಯಿತು ಮತ್ತು ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರು ಪರಸ್ಪರ ಗಾಳಿಪಟ ದ್ವಂದ್ವ ಯುದ್ಧಕ್ಕೆ ಸವಾಲು ಹಾಕಿದಾಗ ಗಾಳಿಯು ಸಂತೋಷದ ಘೋಷಣೆಗಳಿಂದ ತುಂಬಿತ್ತು. ತನ್ನ ಗಾಳಿಪಟವನ್ನು ಆಕಾಶಕ್ಕೆ ಹಾರಲು ಬಿಡುತ್ತಿದ್ದಂತೆ ರಾಜ್ ಹೃದಯ ಬಡಿತವಾಯಿತು. ಗಾಳಿಯು ಅದರ ಸೂಕ್ಷ್ಮ ಚೌಕಟ್ಟನ್ನು ಸೆಳೆಯಿತು ಮತ್ತು ಅದು ಮೋಡಗಳ ನಡುವೆ ಆಕರ್ಷಕವಾಗಿ ನೃತ್ಯ ಮಾಡಿತು. ಕೌಶಲ್ಯ ಮತ್ತು ದೃಢಸಂಕಲ್ಪದಿಂದ ರಾಜ್ ತನ್ನ ಗಾಳಿಪಟವನ್ನು ಇತರ ಗಾಳಿಪಟಗಳ ತಂತಿಗಳನ್ನು ಕತ್ತರಿಸಲು ತನ್ನ ಸ್ನೇಹಿತರಿಂದ ಹರ್ಷೋದ್ಗಾರಗಳನ್ನು ಗಳಿಸಿದನು. ದಿನವು ಸಂಜೆಯಾಗುತ್ತಿದ್ದಂತೆ ಸೂರ್ಯನು ಕಿತ್ತಳೆ ಮತ್ತು ಗುಲಾಬಿ ಬಣ್ಣಗಳಿಂದ ಆಕಾಶವನ್ನು ಚಿತ್ರಿಸಿದನು. ಹಳ್ಳಿಗರು ಭವ್ಯವಾದ ಔತಣಕ್ಕಾಗಿ ನೆರೆದರು. ರುಚಿಕರವಾದ ಭಾರತೀಯ ಭಕ್ಷ್ಯಗಳನ್ನು ಪರಸ್ಪರ ಹಂಚಿಕೊಂಡರು. ರಾಜ್ ತನ್ನ ಹೃದಯವನ್ನು ಬೆಚ್ಚಗಾಗಿಸುವ ಸಂಬಂಧ ಮತ್ತು ಏಕತೆಯ ಭಾವನೆಯನ್ನು ಅನುಭವಿಸಿದನು. ನಕ್ಷತ್ರಗಳಿಂದ ಕೂಡಿದ ರಾತ್ರಿಯ ಆಕಾಶದ ಕೆಳಗೆ ರಾಜ್ ತನ್ನ ಮನೆಯ ಹೊರಗೆ ಹಾಸಿಗೆಯ ಮೇಲೆ ಮಲಗಿದ್ದನು. ಇನ್ನೂ ಅವನ ಗಾಳಿಪಟದ ಅವಶೇಷಗಳನ್ನು ಹಿಡಿದಿದ್ದಾನೆ. ಅಮ್ಮ ಅವನ ಪಕ್ಕದಲ್ಲಿ ಕುಳಿತು ತಮ್ಮ ಹಳ್ಳಿಯ ಶ್ರೀಮಂತ ಸಂಪ್ರದಾಯಗಳು ಮತ್ತು ಸಮುದಾಯವಾಗಿ ಒಟ್ಟಿಗೆ ಸೇರುವ ಪ್ರಾಮುಖ್ಯತೆಯ ಕಥೆಗಳನ್ನು ಹಂಚಿಕೊಂಡರು. ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಹಸಗಳ ಕನಸುಗಳೊಂದಿಗೆ ಅವರು ನಿದ್ರೆಗೆ ಜಾರಿದರು. ಮತ್ತು ಆದ್ದರಿಂದ ಭಾರತದ ಹೃದಯ ಭಾಗದಲ್ಲಿ ರಾಜ್ ಅವರ ಹಳ್ಳಿಯು ತನ್ನ ಸಂಪ್ರದಾಯಗಳನ್ನು ಆಚರಿಸುವುದನ್ನು ಮುಂದುವರೆಸಿತು.